कर्नाटक राज्य में गोंधली समाज की स्थिति राजनीतिक दृष्टि से, सामाजिक दृष्टि से, आर्थिक दृष्टि से ना के बराबर है। ना कहीं पर म्युनिसिपल काउंसिल हो या जिला परिषद बोर्ड हो या कई कोऑपरेटिव बेसिस पर कहीं भी कोई चेयरमैन या प्रेसिडेंट गोंधली समाज का 70 ईयर में आज तक नहीं हुआ। लेकिन गोंधली समाज भारतीय संस्कृति का रक्षक है। इस देश में SC ST की कैटेगरी बनते समय गोंधली समाज को SC ST कैटेगरी में रखना चाहिए था, लेकिन दुर्भाग्य ऐसा है कि गोंधली समाज को SC ST कैटेगरी के सूची में रखा नहीं गया। सामाजिक दृष्टिकोण से हम अछूत के ही अछूत हैं, क्योंकि जब धर्म जागरण की बात आती है तो हर तांडा वाड़ा बस्ती पर हर जनजाति के लोगों के पास नाम स्मरण लेके भारतीय संस्कृति में जो देव देवता हैं उन सब की पूजा करना चाहिए, माँ को माँ कहना चाहिए। ये संस्कृति का दर्शन गोंधल जागरण ये कला विधि के माध्यम से हम करते आ रहे हैं। बात अब ऐसी है, इस कर्नाटक राज्य के मुख्यमंत्री ऑनरेबल बोम्मई साहब जी जो हैं ये बहुत अच्छे CM हैं। इनको SC ST OBC नवाडिक ट्राइब ये सब जनजाति की जानकारी है। इस राज्य में बंजारा MLA बन गया है और कम्युनिटी के लोग MLA बनते हैं, लेकिन गोंधली जाति का एक भी MLA इस कर्नाटक राज्य में 70 साल में नहीं हुआ। हम अभी डिमांड करने के लिए अभी हमारे सदराम जी वाघमारे साहब ने कहा कि हमारा कोई नहीं है, हमारा कोई नहीं है, ऐसा नहीं है। हमारे इस देश में जो लोकशाही है ये लोकशाही हमारे लिए है। अब इस लोकशाही के माध्यम से राज्य के महामहिम राज्यपाल महोदय से कहना चाहते हैं, आप जो नॉमिनेटेड करते विधान परिषद पे लोग तरीके घंटे बारिश उद्देश्य तमेदे ना तम के विचार बयसते सन्मान्य कर्नाटक राज्य घनवेत मुख्यमंत्री सन्मान्य बसवराज बोम्मई गौरवान्वित नम समाज ऐनप स्वागत इवत नाले ಅವರು ಪ್ರವಾಸವನ್ನು ಬಸವ ಕಲ್ಯಾಣಕ್ಕೆ ಬರ್ತಾ ಇದ್ದಾರೆ। ನಮ್ಮ ಸಮಾಜದ ಬೇಡಿಕೆ ನಾವು 70 ವರ್ಷ ಕಳೆದು ಹೋಗಿದ್ರು ಕೂಡ ಈ ಗೊಂದಳಿ ಸಮಾಜ ಅಂತಕಂತದ್ದು ಬಹಳ ತುಂಬಾ ಹಿಂದುಳಿದ ಬುಡಕಟ್ಟು ಜನಾಂಗ ಆಗಿದೆ, ನೋಮ್ಯಾಡಿಕ್ ಸೆಮಿ ನೋಮ್ಯಾಡಿಕ್ ಟ್ರೈಬ್ಸ್ ಆಗಿದೆ। ಇದರ ಬಗ್ಗೆ ಎಲ್ಲರಿಗೂ ಗುರುತಿದೆ, ಎಲ್ಲ ಜಾತಿಗಳಿಗೆ ಹೋಲಿಸಿ ನೋಡಿದಾಗ ಇದು ಒಂದು ತೀರ ಒಂದು ಪೂಜಾರಿ ದೇವಿ ಆರಾಧಕರು ಜೈ ಭವಾನಿ ಮಾತಾ ಆಯಿ ತುಳಜಾ ಭವಾನಿದು ಚಾಮುಂಡಿದು ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಕಾಳಿಕಾ ದೇವಿದು ರೇಣುಕಾ ಮಾತಾ ಹೀಗೆಲ್ಲ ಅನೇಕ ನಾಮಗಳಿಂದ ಕರೀತಕ್ಕಂಥ ದೇವಿಯೇ ನಾವೆಲ್ಲ ಗೊಂದಳಿ ಸಮಾಜದವರು ಆರಾಧಕರು। ನಮ್ಮದು ತುಂಬ ಕಷ್ಟಕರ ಜೀವನ ಆಗಿದೆ, ಇಲ್ಲಿವರೆಗೆ ನಮಗೆ ಮೀಸಲಾತಿ ಸಿಕ್ಕಿಲ್ಲ ಯಾವುದೇ, ಇಲ್ಲಿವರೆಗೆ ಭಾರತ ದೇಶದಲ್ಲಿ ನಮ್ದು ಯಾರು MLC ಇಲ್ಲ, MLA ಇಲ್ಲ, ನಮಗೆ ಯಾವುದೋ ಟಿಕೆಟ್ ಇಲ್ಲ, ಯಾವುದೇ ನಮಗೆ ವಿಧಾನಸಭೆಗೆ ಪ್ರವೇಶ ಇಲ್ಲ। ಆದ ಕಾರಣ ನಮ್ಮ ಎಲ್ಲ ಸಮಾಜದ ನಮ್ಮ ಮುಖಂಡರು ಯಾವುದೇ ಪಕ್ಷದ ಏನಪ್ಪ ಅಂದ್ರೆ ಅಧ್ಯಕ್ಷರುಗಳು ಇಲ್ಲಿವರೆಗೆ ನಮಗೆ ಕಡೆಗಣನೆ ಮಾಡಿದ್ದಾರೆ, ನಮ್ಮ ಸಮಾಜಕ್ಕೆ ತುಂಬ ಅನ್ಯಾಯ ಮಾಡಿದ್ದಾರೆ, ಈ ಸಮಾಜದವರಿಗೆ ಮ್ಯಾಲೆ ಎತ್ತಬೇಕಂತ ಕೆಲಸ ಏನಂದ್ರೆ ಮಾಡಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತದೆ। ಅದಕ್ಕಾಗಿ ನಮ್ಮ ಅಣ್ಣಾ ವನರಸಿ ಅವರ ನೇತೃತ್ವದಲ್ಲಿ ಇಡೀ ನಾವು ಭಾರತ ದೇಶದಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಸಮಾಜ ಸಂಘಟನೆಯನ್ನು ನಮ್ಮ ಯುವಕರಿಗೆ ಎಚ್ಚರಿಕೆ ಮಾಡುವ ಸಲುವಾಗಿ ನಮ್ಮ ಸಮಾಜ ಏನು ಕತೆ ಹೇಳೋದು ಹಾಡ ಹಾಡುವುದು ಆರ್ಟಿಸ್ಟ್ ಕಲಾವಿದರಾಗಿರ್ತಾರೆ, ಕಲಾವಿದರ ಜೀವನ ಮಕ್ಕಳ ಜೀವನ ಸಾಗಿಸೋಕ್ಕೆ ಭಾಳ ಕಷ್ಟ ಇದೆ। ಅದಕ್ಕೆ ದಯಮಾಡಿ ಕರ್ನಾಟಕ ಸರ್ಕಾರ ಇರ್ಬೋದು, ತಮಿಳುನಾಡು ಇರ್ಬೋದು, ತೆಲಂಗಾಣ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ರಾಜ್ಯಪಾಲರಿಗೆ ಕೆಲವೊಂದು ಮುಖ್ಯವಾದ ಅಡ್ಮಿನಿಸ್ಟ್ರೇಷನ್ದಲ್ಲಿ ಕೆಲವೊಂದು ಪಾರದರ್ಶಕವಾದಂಥ ನಿಯಮಗಳಿವೆ, ಆ ನಿಯಮದ ಪ್ರಕಾರ ಇಲ್ಲಿವರೆಗೆ ನಮಗೆ ಯಾವುದೋ
ಆದ್ಯತೆಗಳು ಸಿಕ್ಕಿಲ್ಲ, ಪ್ರಾತಿನಿಧ್ಯ ಸಿಕ್ಕಿಲ್ಲ. ಗವರ್ನರ್ ಅವರು ಸಾಂಸ್ಕೃತಿಕವಾಗಿ ಏನಂತಂದ್ರೆ ಅವರಿಗೂ ಅಧಿಕಾರ ಇದೆ. ಗವರ್ನರ್ ಕೂಡ ನಮಗೆ ಈ ಜನಾಂಗದವರಿಗೆ ನಾಮಿನೇಟ್ ಮಾಡ್ಬೋದು, ರಾಜ್ಯಸಭೆಯಲ್ಲಿ ನಾಮಿನೇಟ್ ಮಾಡ್ಬೋದು. ಆದರೆ ಇಲ್ಲಿವರೆಗೆ ಯಾರಾದರೂ ಗುರುತಿಸಿ ಈ ಗೊಂದಳಿ ಸಮಾಜಕ್ಕೆ ಕೈ ಹಿಡಿದು ಮ್ಯಾಲ್ಗಡೆ ಒಯ್ದು ಇಲ್ಲಿವರೆಗೆ ಪಾರ್ಲಿಮೆಂಟ್ಗೆ ಮುಟ್ಟಿಸಿಲ್ಲ ಅಥವಾ ವಿಧಾನಸಭೆಗೆ ಮುಟ್ಟಿಸಿಲ್ಲ. ಅದಕ್ಕೆ ದಯಮಾಡಿ, ನಾವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಅವರ ಗಮನಕ್ಕೆ ಸೆಳೀತಾ ಇದ್ದೇವೆ. ನಮ್ಮ ಸಂಘಟನೆಗಳು ಸಾಕಷ್ಟಿವೆ, ಎರಡು ಮೂರು ಸಂಘಟನೆಗಳಿವೆ. ಕರ್ನಾಟಕ ರೇಣುಕ ಗೊಂದಳಿ ಸಮಾಜ ಇದೆ, ಅಖಿಲ ಭಾರತೀಯ ಗೊಂದಳಿ ಸಮಾಜ ಇದೆ, ಅಖಂಡ ಭಾರತೀಯ ಗೊಂದಳಿ ಸಮಾಜ ಇದೆ. ಎಲ್ಲ ಸಂಘಟನೆಗಳನ್ನ ಒಂದಾಗಿ ನಮ್ಮ ಎಸ್ ಸಿ ಎಸ್ ಟಿಗೆ ಏನು ಸಿಗ್ತಕ್ಕಂಥ ಬೇಡಿಕೆಗಳಿಗೆ ಪ್ರಮುಖವಾಗಿ ಎಸ್ ಸಿ ಎಸ್ ಟಿಗೆ ಕೊಡ್ತಕ್ಕಂಥ ಏನು ಸವಲತ್ತಿದೆ ಆ ಮೀಸಲಾತಿಯನ್ನು ಕರ್ನಾಟಕ ರಾಜ್ಯವೇ ಗೊಂದಳಿ ಸಮಾಜಕ್ಕೆ ಸ್ಥಿತಿ ರಾಜನೈತಿಕ ದೃಷ್ಟಿ ಸೆ ಸಾಮಾಜಿಕ ದೃಷ್ಟಿ ಸೆ ಆರ್ಥಿಕ ದೃಷ್ಟಿ ಸೆ ನಾ ಕೆ ಬರಾಬರ್ ಹೈ ನಾ ಕಹೀ ಪರ್ ಮುನ್ಸಿಪಲ್ ಕೌನ್ಸಿಲ್ ಹೋ ಯಾ ಜಿಲ್ಲಾ ಪರಿಷತ್ ಬೋರ್ಡ್ ಹೋ ಯಾ ಕಹೀ ಕೋಆಪರೇಟಿವ್ ಬೇಸಿಸ್ ಪರ್ ಕಹೀ ಭೀ ಕೋಈ ಚೇರ್ಮನ್ ಯಾ ಪ್ರೆಸಿಡೆಂಟ್ ಗೊಂದಳಿ ಸಮಾಜ ಕಾ 70 ಇಯರ್ ಮೇ ಆಜ್ ತಕ್ ನಹೀ ಹುವಾ. ಲೇಕಿನ್ ಗೊಂದಳಿ ಸಮಾಜ ಭಾರತೀಯ ಸಂಸ್ಕೃತಿ ಕಾ ರಕ್ಷಕ ಹೈ. ಇಸ್ ದೇಶ ಮೇ ಎಸ್ ಸಿ ಎಸ್ ಟಿ ಕಿ ಕ್ಯಾಟಗರಿ ಬನ್ನತೆ ಸಮಯ ಗೊಂದಳಿ ಸಮಾಜ ಕೋ ಎಸ್ ಸಿ ಎಸ್ ಟಿ ಕ್ಯಾಟಗರಿ ಮೇ ರಖನಾ ಚಾಹಿಯೇ ಥಾ. ಲೇಕಿನ್ ದುರ್ಭಾಗ್ಯ ಐಸಾ ಹೈ ಕಿ ಗೊಂದಳಿ ಸಮಾಜ ಕೋ ಎಸ್ ಸಿ ಎಸ್ ಟಿ ಕ್ಯಾಟಗರಿ ಕೆ ಸೂಚಿ ಮೇ ರಖಾ ನಹೀ ಗಯಾ. ಸಾಮಾಜಿಕ ದೃಷ್ಟಿಕೋನ ಸೆ ಹಮ್ ಅಚೂತ್ ಕೆ ಹಿ ಅಚೂತ್ ಹೈ. ಕ್ಯೂಂಕಿ ಜಬ್ ಧರ್ಮ ಜಾಗರಣ ಕಿ ಬಾತ್ ಆತಿ ಹೈ ತೋ ಹರ್ ತಾಂಡಾ ವಾಡಾ ವಸ್ತಿ ಪರ್ ಹರ್ ಜನಜಾತಿ ಕೆ ಲೋಗೋ ಕೆ ಪಾಸ್ ನಾಮಸ್ಮರಣ ಲೇಕೆ ಭಾರತೀಯ ಸಂಸ್ಕೃತಿ ಮೇ ಜೋ ದೇವ ದೇವತಾ ಹೈ ಉನ್ ಸಬ್ ಕಿ ಪೂಜಾ ಕರ್ನಾ ಚಾಹಿಯೇ, ಮಾ ಕೋ ಮಾ ಕಹಿನಾ ಚಾಹಿಯೇ. ಯೆ ಸಂಸ್ಕೃತಿ ಕಾ ದರ್ಶನ್ ಗೊಂದಲ್ ಜಾಗರಣ ಯೆ ಕಲಾ ವಿಧಿ ಕೆ ಮಾಧ್ಯಮ ಸೆ ಹಮ್ ಕರ್ತೆ ಆ ರಹೆ ಹೈ. ಬಾತ್ ಅಬ ಐಸಿ ಹೈ ಇಸ್ ಮಾ ಕರ್ನಾಟಕ ರಾಜ್ಯ ಕೆ ಮುಖ್ಯಮಂತ್ರಿ ಆನರೇಬಲ್ ಬೊಮ್ಮಾಯಿ ಸಾಹಬ್ ಜಿ ಜೋ ಹೈ ಯೆ ಬಹುತ್ ಅಚ್ಛೆ ಸಿ ಎಮ್ ಹೈ. ಇನ್ಕೋ ಎಸ್ ಸಿ ಎಸ್ ಟಿ ಓ ಬಿ ಸಿ ನವಾಡಿಕ್ ಟ್ರೈಬ್ ಯೆ ಸಬ್ ಜನಜಾತಿ ಕಿ ಜಾನ್ಕಾರಿ ಹೈ. ಇಸ್ ರಾಜ್ಯ ಮೇ ಬಂಜಾರಾ ಎಮ್ ಎಲ್ ಎ ಬನ್ ಗಯಾ ಹೈ ಔರ್ ಕಮ್ಯುನಿಟಿ ಕೆ ಲೋಗ್ ಬನ್ ಎಮ್ ಎಲ್ ಎ ಬನ್ತೆ ಹೈ. ಲೇಕಿನ್ ಗೊಂದಳಿ ಜಾತಿ ಕಾ ಏಕ್ ಭೀ ಎಮ್ ಎಲ್ ಎ ಇಸ್ ಕರ್ನಾಟಕ ರಾಜ್ಯ ಮೇ 70 ಸಾಲ ಮೇ ನಹೀ ಹುವಾ. ಹಮ್ ಅಭಿ ಡಿಮಾಂಡ್ ಕರ್ನೆ ಕೆ ಲಿಯೆ ಅಭಿ ಹಮಾರೆ ಸದರಾಮ್ ಜಿ ವಾಗ್ಮಾರೆ ಸಾಹಬ್ ನೆ ಕಹಾ ಕಿ ಹಮಾರಾ ಕೋಯಿ ನಹೀ ಹೈ, ಹಮಾರಾ ಕೋಯಿ ನಹೀ ಹೈ, ಐಸಾ ನಹೀ ಹೈ. ಹಮಾರೆ ಇಸ್ ದೇಶ ಮೇ ಜೊ ಲೋಕಶಾಹಿ ಹೈ ಯೆ ಲೋಕಶಾಹಿ ಹಮಾರೆ ಲಿಯೆ ಹೈ. ಅಬ ಇಸ್ ಲೋಕಶಾಹಿ ಕೆ ಮಾಧ್ಯಮ ಸೆ ರಾಜ್ಯ ಕೆ ಮಹಾಮಹಿಮ ರಾಜ್ಯಪಾಲ ಮಹೋದಯ ಸೆ ಕಹಿನಾ ಚಾಹತೆ ಹೈ ಆಪ್ ಜೊ ನಾಮಿನೇಟೆಡ್ ಕರ್ತೆ ವಿಧಾನ ಪರಿಷತ್ ಪೆ ಲೋಕ ತರಿಕೆ ಗಂಟೆಯನ್ನು ಬಾರಿಸಬೇಕಂತಕ್ಕಂಥ ಉದ್ದೇಶದಿಂದ ತಮ್ಮ ಎದುರಿಗೆ ನಾವು ನಮ್ಮ ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಸನ್ಮಾನ್ಯ ಕರ್ನಾಟಕ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು, ಅವರಿಗೆ ಗೌರವಾನ್ವಿತ ನಮ್ಮ ಸಮಾಜದ ಏನಪ್ಪ ಅಂದ್ರೆ ಸ್ವಾಗತ. ಇವತ್ತು ನಾಳೆ ಅವರು ಪ್ರವಾಸವನ್ನು ಬಸವ ಕಲ್ಯಾಣಕ್ಕೆ ಬರ್ತಾ ಇದ್ದಾರೆ. ನಮ್ಮ ಸಮಾಜದ ಬೇಡಿಕೆ, ನಾವು 70 ವರ್ಷ ಕಳೆದು ಹೋದರೂ ಕೂಡ ಈ ಗೊಂದಳಿ ಸಮಾಜ ಅಂತಕ್ಕಂಥದ್ದು ಬಹಳ ತುಂಬ ಹಿಂದುಳಿದ ಬುಡಕಟ್ಟು ಜನಾಂಗ ಆಗಿದೆ, ನಾಮೆಡಿಕ್ ಸೆಮಿ ನಾಮೆಡಿಕ್ ಟ್ರೈಬ್ಸ್ ಆಗಿದೆ. ಇದರ ಬಗ್ಗೆ ಎಲ್ಲರಿಗೂ ಗುರುತಿದೆ. ಎಲ್ಲ ಜಾತಿಗಳಿಗೆ ಹೋಲಿಸಿ ನೋಡಿದಾಗ ಇದು ಒಂದು ತೀರ ಒಂದು ಪೂಜಾರಿ ದೇವಿ ಆರಾಧಕರು ಜೈ ಭವಾನಿ ಮಾತಾ ಆಯಿ ತುಳಜಾ ಭವಾನಿದು ಚಾಮುಂಡಿದು ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಕಾಳಿಕಾ ದೇವಿದು ರೇಣುಕಾ ಮಾತಾ ಹೀಗೆಲ್ಲ ಅನೇಕ ನಾಮಗಳಿಂದ ಕರಿತಕ್ಕಂಥ ದೇವಿಯೇ ನಾವೆಲ್ಲ ಗೊಂದಳಿ ಸಮಾಜದವರು ಆರಾಧಕರು. ನಮ್ಮದು ತುಂಬ ಕಷ್ಟಕರ ಜೀವನ ಆಗಿದೆ. ಇಲ್ಲಿವರೆಗೆ ನಮಗೆ ಮೀಸಲಾತಿ ಸಿಕ್ಕಿಲ್ಲ. ಯಾವುದೇ ಇಲ್ಲಿವರೆಗೆ ಭಾರತ ದೇಶದಲ್ಲಿ
ನಮ್ಗೆ ಯಾರು ಎಂ ಎಲ್ ಸಿ ಇಲ್ಲ ಎಂ ಎಲ್ ಎ ಇಲ್ಲ ನಮಗೆ ಯಾವುದೋ ಟಿಕೆಟ್ ಇಲ್ಲ ಯಾವುದೇ ನಮಗೆ ವಿಧಾನಸಭೆಗೆ ಪ್ರವೇಶ ಇಲ್ಲ ಆದ ಕಾರಣ ನಮ್ಮ ಎಲ್ಲ ಸಮಾಜದ ನಮ್ಮ ಮುಖಂಡರು ಯಾವುದೇ ಪಕ್ಷದ ಏನಪ್ಪ ಅಂದ್ರೆ ಅಧ್ಯಕ್ಷರುಗಳು ಇಲ್ಲಿವರೆಗೆ ನಮಗೆ ಕಡೆಗಣನೆ ಮಾಡಿದ್ದಾರೆ ನಮ್ಮ ಸಮಾಜಕ್ಕೆ ತುಂಬ ಅನ್ಯಾಯ ಮಾಡಿದ್ದಾರೆ ಈ ಸಮಾಜದವರಿಗೆ ಮ್ಯಾಲೆ ಎತ್ತಬೇಕಂತ ಕೆಲಸ ಏನಂದ್ರೆ ಮಾಡಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತದೆ ಅದಕ್ಕಾಗಿ ನಮ್ಮ ಅಣ್ಣಾ ವನರಸಿ ಅವರ ನೇತೃತ್ವದಲ್ಲಿ ಇಡೀ ನಾವು ಭಾರತ ದೇಶದಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಸಮಾಜ ಸಂಘಟನೆಯನ್ನು ನಮ್ಮ ಯುವಕರಿಗೆ ಎಚ್ಚರಿಕೆ ಮಾಡುವ ಸಲುವಾಗಿ ನಮ್ಮ ಸಮಾಜ ಏನು ಕತೆ ಹೇಳೋದು ಹಾಡ ಹಾಡುವುದು ಆರ್ಟಿಸ್ಟ್ ಕಲಾವಿದರಾಗಿರ್ತಾರೆ ಕಲಾವಿದರ ಜೀವನ ಮಕ್ಕಳ ಜೀವನ ಸಾಗಿಸೋಕ್ಕೆ ಭಾಳ ಕಷ್ಟ ಇದೆ ಅದಕ್ಕೆ ದಯಮಾಡಿ ಕರ್ನಾಟಕ ಸರ್ಕಾರ ಇರ್ಬೋದು ತಮಿಳುನಾಡು ಇರ್ಬೋದು ತೆಲಂಗಾಣ ಇರ್ಬೋದು ಮಹಾರಾಷ್ಟ್ರ ಇರ್ಬೋದು ರಾಜ್ಯಪಾಲರಿಗೆ ಕೆಲವೊಂದು ಮುಖ್ಯವಾದ ಅಡ್ಮಿನಿಸ್ಟ್ರೇಷನ್ದಲ್ಲಿ ಕೆಲವೊಂದು ಪಾರದರ್ಶಕವಾದಂಥ ನಿಯಮಗಳಿವೆ ಆ ನಿಯಮದ ಪ್ರಕಾರ ಇಲ್ಲಿವರೆಗೆ ನಮಗೆ ಯಾವುದೋ ಆದ್ಯತೆಗಳು ಸಿಕ್ಕಿಲ್ಲ ಪ್ರಾತಿನಿಧ್ಯ ಸಿಕ್ಕಿಲ್ಲ ಗವರ್ನರ್ ಅವರು ಸಾಂಸ್ಕೃತಿಕವಾಗಿ ಏನಂತಂದ್ರೆ ಅವರಿಗೂ ಅಧಿಕಾರ ಇದೆ ಗವರ್ನರ್ ಕೂಡ ನಮಗೆ ಈ ಜನಾಂಗದವರಿಗೆ ನಾಮಿನೇಟ್ ಮಾಡ್ಬೋದು ರಾಜ್ಯಸಭೆಯಲ್ಲಿ ನಾಮಿನೇಟ್ ಮಾಡ್ಬೋದು ಆದರೆ ಇಲ್ಲಿವರೆಗೆ ಯಾರಾದರೂ ಗುರುತಿಸಿ ಈ ಗೊಂದಳಿ ಸಮಾಜಕ್ಕೆ ಕೈ ಹಿಡಿದು ಮ್ಯಾಲ್ಗಡೆ ಒಯ್ದು ಇಲ್ಲಿವರೆಗೆ ಪಾರ್ಲಿಮೆಂಟ್ಗೆ ಮುಟ್ಟಿಸಿಲ್ಲ ಅಥವಾ ವಿಧಾನಸಭೆಗೆ ಮುಟ್ಟಿಸಿಲ್ಲ ಅದಕ್ಕೆ ದಯಮಾಡಿ ನಾವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅವರ ಗಮನಕ್ಕೆ ಸೆಳೀತಾ ಇದ್ದೇವೆ ನಮ್ಮ ಸಂಘಟನೆಗಳು ಸಾಕಷ್ಟಿವೆ ಎರಡು ಮೂರು ಸಂಘಟನೆಗಳಿವೆ ಕರ್ನಾಟಕ ರೇಣುಕ ಗೊಂದಳಿ ಸಮಾಜ ಇದೆ ಅಖಿಲ ಭಾರತೀಯ ಗೊಂದಳಿ ಸಮಾಜ ಇದೆ ಅಖಂಡ ಭಾರತೀಯ ಗೊಂದಳಿ ಸಮಾಜ ಇದೆ ಎಲ್ಲ ಸಂಘಟನೆಗಳನ್ನ ಒಂದಾಗಿ ನಮ್ಮ ಎಸ್ ಸಿ ಎಸ್ ಟಿಗೆ ಏನು ಸಿಗ್ತಕ್ಕಂಥ ಬೇಡಿಕೆಗಳಿಗೆ ಪ್ರಮುಖವಾಗಿ ಎಸ್ ಸಿ ಎಸ್ ಟಿಗೆ ಕೊಡ್ತಕ್ಕಂಥ ಏನು ಸವಲತ್ತಿದೆ ಆ ಮೀಸಲಾತಿ